वेलकम बैक टू माय टैरो सेशन टुडे इवत्तु नानु निमगे एनु रीडिंग्स मार्तीनि अन्नोदु निम्म मेले इदे याव चॉइस तगोळ्तीरा एनु चॉइस मार्तीरा अन्नोदर मेले होगुत्ते सो थ्री इज ऑलवेज अ गुड साइन फॉर टैरो रीडिंग अदरिंद नानु मूरु कार्ड्स ना निमगोस्कर इल्ली स्प्रेड माडिदीनि नीवेन माडबेकागुत्ते अंद्रे ई मूररल्लि ओंदु दीप यावदु कैंडल इदे अदन्न आरिसिकोळ्ळबेकागुत्ते So here it's lavender, French rose candle आगे दे, lemon grass candle आगे दे. So मूर रली वन्द option नी विवागा तोगल बेका गते, वन्द option mind के stick मार कोडे, and I'll be doing the reading for you. अदक मुँचे नी वेना तो नन channel ला subscribe मारी लांदे subscribe मारी, हाँ गो निंगे ना दरु tarot session separate आग बेका गते अंदागा. इन डेप्त आगे रीडिंग्स बेकिदंद्रे खंडित वागलू नीवु डिस्क्रिप्शन अल्ली नंबर ना कोट्टिदीनल्ल आ नंबर गे कॉल माडी अपॉइंटमेंट ना पडेयबेकागुत्ते बिकॉज़ नानु इवाग माड्ता इरोदु वन कार्ड रीडिंग एंड वन कार्ड रीडिंग एनु माड्तीनि इदु वन मंथ वर्गू निमगे एफेक्टिव आगिरुत्ते अंत हेळ्तीनि सो लेट मी स्टार्ट विथ द फर्स्ट वन इज लैवेंडर फ्रेंच रोज हागू लेमन ग्रास फर्स्ट ऑप्शन इज लैवेंडर हागू फ्रेंच रोज लेमन ग्रास ಯಾವದರ ಕಡೆಗೆ ನಿಮ್ಮ ಮನಸ್ಸು ಒಲಿತಾ ಇದೆ ಲೈಕ್ ಸೆಳಿತಾ ಇದೆ ಅನ್ನೋ ಡಿಸಿಷನ್ ಮಾಡಿ ದೆನ್ ಐ ವಿಲ್ ಬಿ ಡೂಯಿಂಗ್ ದಿ ರೀಡಿಂಗ್ ಫಾರ್ ಯು ಐ ಹೋಪ್ ಯು ಹ್ಯಾವ್ ಡಿಸೈಡೆಡ್ ವಿಚ್ ಒನ್ ಅಂತ ಸೋ 1 ಮಂತ್ ವರೆಗೂ ನಾನು ಹೇಳುವ ರೀಡಿಂಗ್ ಎಫೆಕ್ಟಿವ್ ಆಗಿರುತ್ತೆ ಸೋ ಫಸ್ಟ್ ಕಾರ್ಡ್ ಇಸ್ ಲ್ಯಾವೆಂಡರ್ ಕಾರ್ಡ್ ಆಗಿದೆ 7 ಆಫ್ ಕಪ್ಸ್ ಆಗಿದೆ 7 ಆಫ್ ಕಪ್ಸ್ ಏನ್ರ ಬಗ್ಗೆ ಮಾತಾಡುತ್ತೆ 7 ಆಫ್ ಕಪ್ಸ್ ಇಸ್ ಆಲ್ ಅಬೌಟ್ ಡಿಸಿಷನ್ ಮೇಕಿಂಗ್ ನೀವು ತುಂಬಾನೇ ಆಪ್ಷನ್ಸ್ ನ ಇಟ್ಕೊಂಡಿದ್ದೀರಾ ಮೈಂಡ್ ನಲ್ಲಿ ಅದು ಯಾವುದೇ ವಿಚಾರ ಆಗಿರಬಹುದು ಒಂದು ಪ್ರಪೋಸಲ್ ವಿಚಾರವಾಗಿರಬಹುದು ಅಥವಾ ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ದೀರಾ ತುಂಬಾ ಜನರನ್ನ ಇಷ್ಟಪಡ್ತಾ ಇದ್ದೀರಾ ಯೋಚನೆ ಮಾಡಿ ಅಥವಾ ನೀವು ಕರಿಯರ್ ಪಾತ್ ನಲ್ಲಿ ಕಳೆದು ಹೋಗಿದ್ದೀರಾ ಬಿಕಾಸ್ ಆಪ್ಷನ್ಸ್ ತುಂಬಾ ಇದೆ ದಿಸ್ ಇಸ್ ಆಲ್ ಅಬೌಟ್ ಆಪ್ಷನ್ ಕಾರ್ಡ್ ಬಟ್ ಇಲ್ಲಿ ಏನು ಒಂದು ಡಿಸ್ಅಡ್ವಾಂಟೇಜ್ ನೋಡೋದಿದೆ ಅಂದ್ರೆ ನೀವು ಒಂದು ಡಿಸಿಷನ್ ತಗೊಳ್ಳಕ್ಕೆ ಒತ್ತಾಡ್ತಾ ಇದ್ದೀರಾ ಅನ್ನುವ ವಿಚಾರ ಸೋ ಈ ತಿಂಗಳಿನಲ್ಲಿ ನೀವು ಏನು ಮಾಡಬೇಕಾಗುತ್ತೆ ಅಂದ್ರೆ ಟೇಕ್ ಅ ಡಿಸಿಷನ್ ಫಾರ್ ಯುವರ್ ಲೈಫ್ ತಪ್ಪಾಗಿದ್ರು ಸರಿಯಾಗಿದ್ರು ಯು ವಿಲ್ ಓವರ್ಕಮ್ ಇಟ್ ನಿಮಗೆ ಆ ಶಕ್ತಿ ಇದೆ ಅಂತ ಈ ಕಾರ್ಡ್ ಹೇಳ್ತಾ ಇದೆ ಬಿಕಾಸ್ ನೀವು ಈ ಒಂದು ಯೋಚನೆಯಲ್ಲಿ ಸರಿನಾ ಸರಿನಾ ಅದ ಮಾಡ್ಲಾ ಇದು ಮಾಡ್ಲಾ ಅನ್ನುವ ಒಂದು ಆ ಯೋಚನೆಯಲ್ಲಿ ನೀವು ಡ್ರೈನ್ ಆಗ್ತಾ ಇದ್ದೀರಾ ಸ್ಟ್ರೆಸ್ ತಗೊಳ್ತಾ ಇದ್ದೀರಾ ಮೈಂಡ್ ಗೆ ಅಂಡ್ ಅದು ನಿಮಗೆ ಯಾವುದೇ ರೀತಿಯಾದ ಹೆಲ್ಪ್ ಕೂಡ ಮಾಡ್ತಾ ಇಲ್ಲ सो लैवेंडर कार्ड चूज फर्स्ट कार्ड चूज दृढ़वाद निर्धार तक बिकॉज यू हैव सो मेनी ऑप्शंस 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 बट कमिंग टू अ डिसीजन इज वेरी इंपॉर्टेंट इन दिस मंथ सो दिस इज फॉर यू सेकंड कार्ड फ्रेंच रोज दिस इज माय फेवरेट फ्रेग्रेंस टेम्परेंस कार्ड बरता है एरडने कार्ड यार चूज टेम्परेंस कार्ड बरता है सो दिस इज अबाउट टेकिंग रेस्ट ರಿಲ್ಯಾಕ್ಸೇಷನ್ ಮಾಡಬೇಕಾಗುತ್ತೆ ತುಂಬಾ ಕೆಲಸ ಮಾಡಿದ್ರ ತುಂಬಾನೇ ಡ್ರೈನ್ ಆಗ್ತಾ ಇದ್ರ ಎನರ್ಜಿ ವೇಸ್ಟ್ ಆಗ್ತಾ ಇದೆ ದಿಸ್ ಇಸ್ ನಾಟ್ ದಿ ಟೈಮ್ ಟು ಡು ಅ ಲಾಟ್ ಆಫ್ ವರ್ಕ್ ಒಂದ್ರ ಕಡೆಗೆ ಗಮನ ಕೊಡಿ ಒಂದ್ರ ಕಡೆಗೆ ಫೋಕಸ್ ಇಡಿ ಮನಸ್ಸನ್ನ ಆದಷ್ಟು ಶಾಂತತೆಯಿಂದ ಇಟ್ಕೊಳ್ಳಿ ಬಿಕಾಸ್ ತುಂಬಾ ಕೆಯಾಸ್ ನಡೀತಾ ಇದೆ ನಿಮ್ಮ ಸುತ್ತ ಕೆಯಾಸ್ ನಡೀತಾ ಇದೆ ಪ್ರಾಬ್ಲಮ್ಸ್ ಎಲ್ಲ ಇದೆ ಅರ್ಥ ಆಗುತ್ತೆ ಆದ್ರೆ ನೀವು ಯಾವುದೇ ಆಕ್ಷನ್ ತಗೊಂಡ್ರು ಕೂಡ ಇವಾಗ ಒಳ್ಳೆಯ ಒಂದು ಡಿಸಿಷನ್ ಆಗಿರ್ಲಿ ಒಳ್ಳೆಯ ಔಟ್ಕಮ್ ಆಗ್ಲಿ ಸಿಗೋದಿಲ್ಲ ಅನ್ನುವಂತ ಕಾರ್ಡ್ ಆಗಿದೆ so this is the resting time anta heltini yeno kelsa madde just have that peace and inner state na sulpa balance aagi ittkolodu bahala mukhya anta heltini so illi nodabodu yoga sanas like yoga pose sulpa yoga kadege gamana kodru kuda nimge strength inna strength sigutte anta ee card nimge guidance kodta ide so the third one lemon grass card na neevenadru choose madidira andre Four of Cups बरता है अगेन इट्स अ वंडरफुल कार्ड आदरे कलियोदु इदे इदरल्ली एनु आगता इदे कार्ड अल्ली एनु हेळ्ता इदे निमगे एनु मेसेज कोड्ता इदे कार्ड फोर ऑफ कप्स अंद्रे नीवु इमोशनली अनअवेलेबल आगता इदीरा यारे निम्म हत्र प्रीति निडकोंडु प्रीतियिंद बरता इद्रो अवरिगे नीवु निराकरिस्ता इदीरा अवर प्रीतिगे नीवु बेले कोड्ता इल्ल हागु नीवु एनु अन्कोळ्ता इदीरा अंद्रे नानु तुंबा केलस माड्ता इदीनि नानु तुंबाने दणदिदीनि ನನಗೆ ಯಾವ ಸಪೋರ್ಟ್ ಬೇಕಾಗಿಲ್ಲ ನಾನು ತುಂಬಾ ಫೆಡ್ ಅಪ್ ಆಗಿದ್ದೀನಿ ವಿ ಆಲ್ ಅಂಡರ್ಸ್ಟ್ಯಾಂಡ್ ಎಲ್ಲರೂ ಆ ರೀತಿಯಾದ ಪ್ರೋಸೆಸ್ ನ ಅನುಭವಿಸ್ತೇವೆ ಆದ್ರೆ ಅದರ ಅರ್ಥ ಯಾರೇ ನಿಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ಹತ್ರ ಬಂದ್ರು ಕೂಡ ಅದನ್ನ ನಿರಾಕರಿಸುವುದು ಅವರಿಗೆ ಹರ್ಟ್ ಮಾಡುವುದು ಜಗಳಗಳನ್ನು ತರುವುದು ಮಾಡಬಾರದು ಬಿಕಾಸ್ ಎಸ್ ತುಂಬಾನೇ ನೀವು ಒಂದು ವಿಚಾರವಾಗಿ ಕರಿಯರ್ ವಿಚಾರ ಆಗಿರಬಹುದು ಪರ್ಸನಲ್ ವಿಚಾರ ಆಗಿರಬಹುದು ಏನೇ ಆಗಿರಲಿ ಯು ಹ್ಯಾವ್ ಟೇಕನ್ ಅ ಲಾಟ್
ತುಂಬಾ ನಂಬಿರಬಹುದು ಟ್ರಸ್ಟ್ ಬ್ರೇಕ್ ಆಗಿರಬಹುದು ಮೋಸ ನಡೆದಿರಬಹುದು ಆದ್ರೆ ನೀವು ಇವಾಗ ಟ್ರಸ್ಟ್ ಇಶ್ಯೂಸ್ ನ ಅನುಭವಿಸ್ತಿದ್ದೀರಾ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಸೋ ಪ್ರೀತಿ ಕೊಡಕ್ಕೆ ಬರೋರು ಮನೆಯವರಾಗಿದ್ರು ಕೂಡ ಅವರತ್ರ ದ್ವೇಷ ತೋರಿಸ್ತಾ ಇದ್ದೀರಾ ಅದನ್ನ ಮಾಡಬಾರದು ಅನ್ನುವಂತ ಕಾರ್ಡ್ ಆಗಿದೆ ಯಾರು ನಿಮ್ಮ ನಿಮ್ಮ ಪ್ರೀತಿಗೆ ಅರ್ಹರಾಗಿದ್ದೀರಾ ಅವರಿಗೆ ನೀವು ಸಪೋರ್ಟ್ ಅವರು ಏನು ಕೊಡ್ತಾರೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೋಬೇಕು ಲವ್ ಎಕ್ಸ್ಚೇಂಜ್ ಸಪೋರ್ಟ್ ಎಕ್ಸ್ಚೇಂಜ್ ಮಾಡ್ಕೋಬೇಕು ಅನ್ನುವಂತ ಕಾರ್ಡ್ ಆಗಿದೆ ಸೋ ಡು ದಟ್ ದಿಸ್ ಹೋಲ್ ಮಂತ್ ಅಂಡ್ ಯು ವಿಲ್ ಬಿ ಎ ಸ್ಟ್ರಾಂಗರ್ ಪರ್ಸನ್ ಐ ಹೋಪ್ ಯು ಲೈಕ್ ದ ರೀಡಿಂಗ್ಸ್ ಅಂಡ್ ಟೇಕ್ ಕೇರ್ ನಮಸ್ಕಾರ